ಸ್ನೇಹಿತರೆ, ಶಿವರಾಜ್ ಅವ್ರದ್ದು ಇವತ್ತು ಜನ್ಮದಿನ. ಅವ್ರು ಒಂದೇ ಒಂದ್ ಮಾತು ಅದ್ಭುತವಾಗಿ ಹೇಳಿದ್ದಾರೆ, ಅದು ಅವ್ರ ಬಾಯಲ್ಲೇ ಕೇಳೋಣ. ಶಿವರಾಜ್ ಅವರೇ, ಇವತ್ತು ನಿಮ್ದು ಹುಟ್ಟಿದಬ್ಬ ಅಲ್ವಾ, ನೀವ್ ಯಾಕೆ ಹುಟ್ಟಿದಬ್ಬವನ್ನು ಆಚರಣೆ ಮಾಡ್ಕಂತ ಇಲ್ಲ? ಜೋರಾಗಿ ಜೋರಾಗಿ ಮಾತಾಡಿ. ಥ್ಯಾಂಕ್ ಯು ಥ್ಯಾಂಕ್ ಯು. ಅವ್ರು ಹೇಳಿದ ಮಾತು ನಿಮ್ಗೆ ಅರ್ಥ ಆಯ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮಮ್ಮ ಈ ಪ್ರಪಂಚಕ್ಕೆ ನಮ್ಮನ್ನ ಕರ್ಕೊಂಡು ಬರೋದಕ್ಕೆ ತುಂಬಾ ಕಷ್ಟ ಬಿದ್ದವ್ರೆ, ಅಂದ್ರೆ ನೋವು ತಿಂದವ್ರೆ. ಇಂಥ ಒಂದು ದಿನವನ್ನ ನಾನು ಕೇಕ್ ಕಟ್ ಮಾಡಿ ಅಥವಾ ಹೊಸ ಬಟ್ಟೆ ಹಾಕೊಂಡು ಆಚರಣೆ ಮಾಡೋಕೆ ನಾನು ಇಷ್ಟಪಡಲ್ಲ. ಹಾಗಾಗಿ ನಾನು, ನಮ್ಮ ತಾಯಿ ತೀರೋಗಿ 5 ವರ್ಷ ಆಯ್ತು, 5 ವರ್ಷದಿಂದ ತಾಯಿ ಇಲ್ದಿರೋದು ಎಷ್ಟು ಕಷ್ಟ ಅನ್ನೋದನ್ನ ನಾವು ಅನುಭವಿಸ್ತಾ ಇದೀವಿ. ಹಾಗಾಗಿ ಆ ದುಡ್ಡಲ್ಲಿ ನಾನೇನ್ ಖರ್ಚು ಮಾಡ್ಬೇಕು ಅನ್ಕೊಂಡಿದ್ದೆ, ಆ ದುಡ್ಡನ್ನ ಅಂದ್ರೆ 1 ಅಡಿ ಜಾಗವನ್ನ ನಮ್ಮ ತಾಯಿ ಹೆಸರಲ್ಲಿ ಕೊಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದಾರೆ. ನಿಜವಾಗ್ಲೂ ಆ ಮಾತು ನಿಜವಾಗ್ ಅದ್ ಏನ್ ಹೇಳ್ಬೇಕಂತಾನೆ ಗೊತ್ತಿಲ್ಲ, ಮತ್ತೆ ಮಾತಾಡೋದಕ್ಕೆ ಪದಗಳು ಬರೋದಿಲ್ಲ. ಅಂತ ಒಂದು ಅದ್ಭುತವಾದಂತ ಮಾತು. ನಮ್ಮ ತಾಯಿ ಆಗಿರ್ಬೋದು ಎಷ್ಟು ಕಷ್ಟಪಟ್ಟಿರ್ತಾರೆ ನಮ್ಮನ್ನ ಇರೋದಕ್ಕೆ, ಬರೋದಕ್ಕೆ, ಸಾಕೋದಕ್ಕೆ, ಸಲಹೋದಕ್ಕೆ. ಸೊ ಅಂತ ಒಂದು ದಿನವನ್ನ ನಾನು ಖುಷಿಯಾಗಿ ಆಚರಣೆ ಮಾಡ್ಕೊಳಕ್ ಇಷ್ಟಪಡಲ್ಲ, ಆ ಒಂದು ಹಣವನ್ನ ಇನ್ನೊಬ್ಬರಿಗೆ ಸಹಾಯಾರ್ಥವಾಗಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಥ್ಯಾಂಕ್ ಯು ಸೋ ಮಚ್. ಇದೇ ತರ ನೀವು ಸಮಾಜಕ್ಕೆ ಒಳ್ಳೆ ಮಗನಾಗಿ ಮತ್ತೆ ಮಗಳಾಗಿ ಬದುಕಿ, ಯಾಕಂದ್ರೆ ತಾಯಿ ಇಲ್ಲ ಅನ್ನೋ ನೋವು ನಿಮಗೆ ಬರಬಾರದು. ಇಡೀ ಕರ್ನಾಟಕದ ಜನ ನಿಮಗೆ ತಾಯಿ ಪ್ರೀತಿ ಕೊಡ್ತಾರೆ. ಎಷ್ಟು ಹೇಳಕ್ಕಾಗಲ್ಲ. ಹೆಂಗ್ ನೋಡ್ಕೊಂತ ಇದ್ರು ನಿಮ್ಮ ಅಮ್ಮ ನಿಮ್ಮನ್ನ? ನಾವೆಲ್ಲ ಇದೀವಿ. ಏನಿನ್ ಹೆಸರು? ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ? ಯಾರು ನೋಡ್ಕೊಳದ್ ನಿನ್ನ ಇವಾಗ? ಅಪ್ಪ ಅಡಿಗೆ ಎಲ್ಲ ಅವರೇ ಮಾಡ್ತಾರ? ಊಟ ಅಡಿಗೆ ಎಲ್ಲ ಚೆನ್ನಾಗಿ ನೋಡ್ಕೊಂತಾರ? ಥ್ಯಾಂಕ್ ಯು. ನಿಜವಾಗ್ಲೂ ಸ್ನೇಹಿತರೆ, ಈ ವಿಡಿಯೋ ತುಂಬಾನೇ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ತಂದೆ ತುಂಬಾ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಳ್ತಾ ಇದಾರೆ, ಆದ್ರೆ ತಾಯಿ ಇಲ್ಲ ಅನ್ನೋ ಒಂದೇ ಒಂದು ಕೊರಗು ಅವರನ್ನ ತುಂಬಾ ಕಾಡ್ತಾ ಇದೆ. ಬಟ್ ಈ ವಿಡಿಯೋದಲ್ಲಿ ನಾನು ಏನ್ ಕೇಳ್ಕೊಳ್ತೀನಿ ಅಂದ್ರೆ, ಈ ವಿಡಿಯೋ ನೋಡೋ ಅಂತ ಪ್ರತಿಯೊಬ್ರು ಕೂಡ ನಾನ್ ಕೇಳ್ಕೊಳ್ಳೋದಿಷ್ಟೇ, ತಾಯಿ ಪ್ರೀತಿನ ಕೊಡಿ ಮಕ್ಕಳಿಗೆ, ಒಳ್ಳೇದಾಗ್ಲಿ, ಆದಷ್ಟು ಅರಸಿ ಆಶೀರ್ವಾದ ಮಾಡಿ. ಈ ಮಕ್ಳು ಇನ್ನು ತುಂಬಾ ದೊಡ್ಡ ಮಟ್ಟಿಗೆ ಬೆಳೀಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ಥ್ಯಾಂಕ್ ಯು ಥ್ಯಾಂಕ್ ಯು. ಈ ವಿಡಿಯೋ ನೋಡೋರು ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವೆಲ್ಲರೂ ಈ ಮಕ್ಕಳಿಗೆ ತಾಯಿ ಪ್ರೀತಿ ಕೊಡಬೇಕು. ಯಾಕಂದ್ರೆ ಈ ಮಕ್ಕಳಿಗೆ ಆಶೀರ್ವಾದ ಮಾಡಿ, ಇನ್ನು ತುಂಬಾ ದೊಡ್ಡ ಮಟ್ಟಿಗೆ ಬೆಳೀಲಿ. ಭಗವಂತ ಶನೇಶ್ವರ ಸ್ವಾಮಿ ಆಶೀರ್ವಾದ ಮಾಡಲಿ, ಶಿವಕುಮಾರ್ ಸ್ವಾಮಿಯವ್ರ ಆಶೀರ್ವಾದ ಮಾಡಲಿ, ಎಲ್ಲ ಕನ್ನಡಿಗರ ಆಶೀರ್ವಾದ ಈ ಮಕ್ಕಳ ಮೇಲೆ ಇರಲಿ, ಚೆನ್ನಾಗಿ ಓದಲಿ, ಚೆನ್ನಾಗಿ ಬೆಳೀಲಿ. ಸರಿ ನಮ್ಮ